ಭಕ್ತಿ ಭಾವ ಶ್ರದ್ಧೆಗೆ ಒಲಿದು ನಿಂತಿದ್ದೇನೆ ಮಗನೇ. ನನ್ನಿಂದ ಏನಾಗಬೇಕು ಕೇಳಿಕೋ, ಅನುಗ್ರಹಿಸುತ್ತೇನೆ. ದೇವಿ ನಿನ್ನಯ ಪಾದ ಪದ್ಮದ ಸ್ತುತಿಗೆ, ದೇವಿ ನಿನ್ನಯ ಪಾದ ಪದ್ಮದ ಸ್ತುತಿಗೆ ಯಾವಾಗಲೂ ಚ್ಯುತಿ ಬಾರದ ಹಾಗೆ, ಯಾವಾಗಲೂ ಚ್ಯುತಿ ಬಾರದ ಹಾಗೆ ಸರ್ವ ವಿದ್ಯೆಯು ಸಿದ್ಧಿಯಾಗುವ ತೆರದಿಯೇ, ಸರ್ವ ವಿದ್ಯೆಯು ಸಿದ್ಧಿಯಾಗುವ ತೆರದಿಯೇ ನಿರ್ವಿಘ್ನವೀ ಎಂಬ ಶಾಂತವಿ ಮುಗದಿಯೇ. ಅಮ್ಮ ಲೋಕರಕ್ಷಕಿ, ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ, ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶುಭವಾಗ್ಲಿ ಮಗನೇ. ಅಮ್ಮ, ಅನನ್ಯ ಭಕ್ತಿಯಿಂದ ಭಜಿಸಿ ನಿಮ್ಮನ್ನು ಒಲಿಸಿಕೊಳ್ಳುವ ಕಾರಣ ಉಂಟಮ್ಮ. ಸರ್ವಸಿದ್ಧಿಯನ್ನ ಪಡೆಯಬೇಕೆನ್ನುವ ಹಂಬಲ, ತನ್ನಿಷ್ಟಾರ್ಥವಾದಂತಹ ಸರ್ವಸಿದ್ಧಿಯನ್ನು ತನಗೆ ದಯಪಾಲಿಸಿ ಸದಾ ಕಾಲ ನನ್ನ ನಾಲಿಗೆಯ ಮೇಲೆ ನಿಮ್ಮ ನಾಮೋಚ್ಚರಣೆ ಎನ್ನುವುದು ಕುಣಿದಾಡುತ್ತಾ ಇರಬೇಕಮ್ಮ. ಎಂತ ಅನಿವಾರ್ಯ ಸಂದರ್ಭ ಬಂದರೂ ಗರ್ವ ವರ್ಜಿತನಾಗಿ ಬದುಕುವ ಹಾಗೆ ಹರಸಮ್ಮ. ರಕ್ಷಿಸುತ್ತಿರಲಿದ ವಿಘ್ನಬಾರದ ರೀತಿ ಶಿಕ್ಷಿಸಿ ದುಷ್ಟ ಶಕ್ತಿಯನ್ನು ಅಕ್ಷಯವಿದು ಖಡ್ಗಧರಿಸಿ ನಿಂತಿರೆ ನಿನ್ನ ಹೆಚ್ಚರು ಗೆಲ್ಲಲಾರೆನು. ಮಗನೇ ಬರ್ಬರಿಕ, ಸರ್ವ ಸಿದ್ಧಿಯನ್ನು ನೀನು ಬಯಸುತ್ತಾ ಇದ್ದೀಯ. ನೀನು ಬಯಸಿದ ಹಾಗೆ ಸರ್ವ ಸಿದ್ಧಿಯನ್ನು ನಿನ್ನೆ ಅನುಗ್ರಹಿಸಿದ್ದೇನೆ. ಅಷ್ಟು ಮಾತ್ರವಲ್ಲ ಕಂದ, ಏಕಾಂತದಲ್ಲಿ ಈಶ್ವರಿಯ ಮಂತ್ರವನ್ನ ಜಪಿಸು. ನಿನ್ನ ಹಸ್ತಕ್ಕೆ ಈ ಅಕ್ಷಯ ಖಡ್ಗವನ್ನು ಒಪ್ಪಿಸುತ್ತಾ ಇದ್ದೇನೆ. ಸಾಕ್ಷಾತ್ ಪರಶಿವನೇ ನಿನ್ನ ಜೊತೆ ಹೋರಾಡಲು ಬಂದರೂ ಅವರಿಗೆ ನಿನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಕಂದ. ಶುಭವಾಗಲಿ, ಅದೃಷ್ಟವಾಗ್ತೇನೆ.